ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಸೊ ನಾನು ನಿಮ್ಗೆ ಇವತ್ತು ಒಂದು ಒಳ್ಳೆಯ ಹೋಮ್ ರೆಮಿಡಿಯನ್ನು ಹೇಳ್ಕೊಡ್ಬೇಕು ಅಂತ ಹೇಳಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಯಾವುದಕ್ಕೆ ಅಂತ ಹೇಳಿದರೆ, ಇವಾಗ ಚಿಕ್ಕ ಮಕ್ಕಳಲ್ಲಿ ಏನಂತ ಹೇಳಿದ್ರೆ ಇಲ್ಲಿ ಗಂಟ್ಲು ಮತ್ತು ಈ ಏನು ರೆಸ್ಪಿರೇಟರಿ ಪ್ಯಾಸೇಜ್ ಇರುತ್ತೆ. ಸೊ ಆ ಪ್ಯಾಸೇಜಲ್ಲಿ ಕಫ ತುಂಬಿಕೊಂಡಿರತ್ತೆ. ಸೊ ಕಫ ಸ್ಟೋರ್ ಆಗಿರತ್ತೆ. ಪಾಪ ಆ ಮಕ್ಕಳಿಗೆ ಒಳ್ಳೆ ವೀಸಿಂಗ್ ಥರ ಸ್ಟಾರ್ಟ್ ಆಗಿರತ್ತೆ. ನೀವು ನೆಬಲೈಸೇಷನ್ ಮಾಡಿಸ್ತೀರಾ, ಏನೇನೋ ಮಾಡಿಸ್ತೀರಾ ಕಫ ಕರಗಲಿ ಅಂತ ಹೇಳಿ, ಬಟ್ ಅಂದರೂ ಸಹ ಅದು ಪದೇ ಪದೇ ಕಫ ಫಿಲ್ ಆಗ್ತಾನೆ ಇರತ್ತೆ. ಸೊ ಅದನ್ನು ಹೇಗೆ ನಾವು ಮನೆಯಲ್ಲಿ ಗುಣಪಡಿಸ್ಕೊಳ್ಬೋದು ಅಂತ ಹೇಳಿ, ಇದು ತುಂಬಾ ಏನ್ಷಿಯಂಟ್ ಮೆಡಿಸಿನ್ ಅಂತಲೇ ಹೇಳ್ಬೋದು. ತುಂಬ ಹಳೆಯ ಕಾಲದಲ್ಲಿ ಇಂದನೂ ಬಂದಿರುವಂತಹ ಒಂದು ಮನೆ ಮದ್ದು. ಸೊ ಇದು ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು ಆ್ಯಂಡ್ ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ ಮಕ್ಕಳಿಗೆ. ನಾನು ಈ ಒಂದು ರೆಮಿಡಿನ ಹೇಳ್ಕೊಡ್ತೀನಿ. ಲೈಕ್ ನಮ್ಮ ಅಜ್ಜಿ, ಅವರ ಅಪ್ಪ ಅಮ್ಮ, ಸೊ ಎಲ್ಲರೂ ಸಹ ಈ ಒಂದು ರೆಮಿಡಿಯಿಂದನೇ ಆ ಒಂದು ಸಮಸ್ಯೆಯಿಂದ ಹೊರ ಬಂದಿರೋದು. ಸೊ ಅವರು ಸಹ ಅವ್ರ ಮಕ್ಕಳಿಗೆ ಅದನ್ನೇ ಯೂಸ್ ಮಾಡಿರ್ತಾರೆ. ಅದಕ್ಕೋಸ್ಕರ ಆಲ್ಮೋಸ್ಟ್ ಅವರಿಗೆ ದೊಡ್ಡ ಆದಮೇಲೂ ಸಹ ಆ ಕಫದ ಸಮಸ್ಯೆ ಕಾಣಿಸ್ಕೊಳ್ಳೋದೇ ಇಲ್ಲ ಈ ಒಂದು ರೆಮಿಡಿನ ಚಿಕ್ಕ ಮಗುಗೆ ಹಾಕೋದ್ರಿಂದ. ನನ್ನ ವಿಡಿಯೋಸ್ಗಳನ್ನ ನಿಮಗೆ ರೆಗ್ಯುಲರ್ ಆಗಿ ತಲುಪಿಸ್ಬೇಕು ಅಂತ ಹೇಳಿ ನನ್ನ ಏಮ್ ಇರೋದು. ಬಟ್ ನೀವು ಅದಕ್ಕೆ ನನಗೆ ಸಪೋರ್ಟ್ ಮಾಡಬೇಕು. ಏನು ಅಂತ ಹೇಳಿದ್ರೆ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು ಆ್ಯಂಡ್ ವಿಡಿಯೋಗೆ ಲೈಕ್ ಕೊಡಬೇಕು ಇಷ್ಟ ಆದರೆ. ಇಲ್ಲ ಅಂತ ಹೇಳಿದ್ರೆ ಡಿಸ್ಲೈಕ್ ಕೊಡಿ, ನೋ ಇಶ್ಯೂಸ್. ಮತ್ತು ಇನ್ನು ತುಂಬ ಜನಕ್ಕೆ ಈ ಒಂದು ರೆಮಿಡಿ ವಿಡಿಯೋಗಳು ಶೇರ್ ಆಗಬೇಕು. ಸೊ ಆ ಥರ ಶೇರ್ ಆದರೆ ಅವರಿಗೂ ಸಹ ಇದರಿಂದ ಯೂಸ್ ಆಗುತ್ತೆ. ಅವರಲ್ಲೂ, ಅವ್ರ ಫ್ರೆಂಡ್ಸಲ್ಲಿ, ಫ್ಯಾಮಿಲಿನಲ್ಲಿ ಯಾರಾದರೂ ಈ ಒಂದು ಸಮಸ್ಯೆಯಿಂದ ಸಫರ್ ಆಗ್ತಿರ್ಬೋದಲ್ವಾ, ಸೊ ಅವರಿಗೆ ಹೆಲ್ಪ್ ಆಗುತ್ತೆ. ಸೊ ಆದಷ್ಟು ವಿಡಿಯೋಸ್ಗಳನ್ನ ಶೇರ್ ಮಾಡೋದಕ್ಕೆ ಟ್ರೈ ಮಾಡಿ. ಸೊ ಲೆಟ್ಸ್ ಸ್ಟಾರ್ಟ್ ದ ವಿಡಿಯೋ. ಇದಕ್ಕೆ ನಮಗೆ ಬೇಕಾಗಿರುವಂಥದ್ದು ಈಸಿಲಿ ಅವೈಲಬಲ್ ಇಂಗ್ರೀಡಿಯೆಂಟ್ಸ್ ಯಾವ್ದ್ಯಾವುದು ಅಂತ ಹೇಳಿದ್ರೆ, ಒಂದು ತುಳಸಿ ಎಲೆ ಬೇಕು. ಆಮೇಲೆ ತುಂಬೆ ಎಲೆ ಬೇಕು. ತುಂಬೆ ಹೂವು, ತುಂಬೆ ಎಲೆ ಅಂತ ಕೇಳಿದ್ದೀರಾ ಅಲ್ವಾ? ಸೊ ಆ ತುಂಬೆ ಎಲೆ ಬೇಕು. ಮತ್ತು ಜೇನುತುಪ್ಪ ಬೇಕು. ಇದು ಮೂರು ಬೇಕಾಗಿರುವಂಥದ್ದು. ಸೊ ಅದನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ, ತುಳಸಿಯ ರಸವನ್ನು ತಗೊಳ್ಬೇಕು. 1 ಚಮಚದಷ್ಟು ತುಳಸಿ ರಸ, 1 ಚಮಚದಷ್ಟು ತುಂಬೆ ಎಲೆಯ ರಸ. ಸೊ ಇದೆರಡನ್ನ ತಕ್ಕೊಂಡು 1 ಚಮಚದಷ್ಟು ಜೇನುತುಪ್ಪದಲ್ಲಿ ಇದೆರಡನ್ನೂ ಸಹ ಮಿಕ್ಸ್ ಮಾಡಿ ಮಗುಗೆ ಕುಡಿಸ್ಬೇಕು. ಅದು ಯಾವಾಗ ಅಂತ ಹೇಳಿದ್ರೆ, ವೆಡ್ನೆಸ್ಡೇ ಆ್ಯಂಡ್ ಸ್ಯಾಟರ್ಡೆ. ವೆಡ್ನೆಸ್ಡೇನೇ ಯಾಕೆ, ಸ್ಯಾಟರ್ಡೇನೇ ಯಾಕೆ ಅಂತ ಹೇಳಿದ್ರೆ, ಅದು ಯಾಕೆ ಅಂತ ನನಗೂ ಗೊತ್ತಿಲ್ಲ. ಬಟ್ ಇವಾಗೇನು ದೊಡ್ಡವ್ರು ಹೇಳೋ ಪ್ರಕಾರ ವೆಡ್ನೆಸ್ಡೇ ಸ್ಯಾಟರ್ಡೇ ಮಾಡಿದ್ರೆ ತುಂಬಾ ಎಫೆಕ್ಟಿವ್ ಆಗಿರತ್ತೆ ಅಂತ ಅವ್ರು ಹೇಳ್ತಾರೆ. ಸೊ ಅದಕ್ಕೋಸ್ಕರ ಅದನ್ನೇ ಫಾಲೋ ಮಾಡೋದು ಒಳ್ಳೇದಲ್ವಾ? ಸೊ ಏನೋ ಒಂದು ಹಿನ್ನೆಲೆ ಇರತ್ತೆ, ಬಟ್ ನಮಗದು ಗೊತ್ತಿರಲ್ಲ. ವೆಡ್ನೆಸ್ಡೇ ಸ್ಯಾಟರ್ಡೇ ಬೆಳಿಗ್ಗೆ ಮಗು ಎದ್ದ ತಕ್ಷಣ ಏನೂ ತಿನ್ನಿಸ್ದಿರ ಹಾಗೆ, ಏನೂ ಕುಡಿಸ್ದಿರ ಹಾಗೆ ಈ ರಸವನ್ನ ಮಗುಗೆ ಕುಡಿಸ್ಬೇಕು. ಏನಾಗತ್ತೆ ಅಂತ ಹೇಳಿದ್ರೆ, ಇದನ್ನ ಕುಡಿಸಿದ ಒಂದು 5 ರಿಂದ 10 ನಿಮಿಷದೊಳಗೆ ಮಗುಗೆ ವಾಮಿಟ್ ಆಗೋದಕ್ಕೆ ಸ್ಟಾರ್ಟ್ ಆಗತ್ತೆ. ಸೊ ವಾಮಿಟ್ ಆಗಿ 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 ಆ ಕಫ ಎಲ್ಲ ಹೊರಗಡೆ ಬರುತ್ತೆ. ಸೊ ಅವಾಗ ಮಗುಗೆ ತುಂಬಾ ರಿಲೀಫ್ ಅನ್ಸತ್ತೆ ಆ್ಯಂಡ್ ಕಫ ಎಲ್ಲ ಹೊರಗಡೆ ಬಂದಿರತ್ತಲ್ವಾ, ಮತ್ತೆ ಈ ಸಮಸ್ಯೆ ಕಾಣಿಸ್ಕೊಳ್ಳೋದು ತುಂಬಾನೇ ಅಪರೂಪ. ಓಕೆ, ಸೊ ಇನ್ನೊಂದು ಏನು ಮಾಡಬೇಕು ಅಂತ ಹೇಳಿದ್ರೆ, ಇದು ಅಷ್ಟೇ, ಈ ಒಂದು ಕಷಾಯನ ಹಾಕಿ ಆದಮೇಲೆ 1 ಲೋಟದಷ್ಟು ದನದ ಹಾಲನ್ನು ತಗೊಳ್ಬೇಕು. ದನ ಅಂತ ಹೇಳಲ್ಲ, ದನ ಹಾಲು ಕೊಡಲ್ಲ, ಹಸು ಹಾಲು ಕೊಡೋದು ಅಂತ ಹೇಳಿ ನನ್ನ ಪ್ರೀವಿಯಸ್ ಒಂದು ವಿಡಿಯೋಗೆ ಯಾರೋ ಒಬ್ರು ಕಮೆಂಟ್ ಹಾಕಿದ್ರು. ಅಮ್ಮ ತಾಯಿ, ಹಸು ದನ ಎರಡೂ ಸಹ ಒಂದೇ, ಓಕೆನಾ? ಸೊ ಒಂದು ಲೋಟ ಹಸು ಹಾಲು ತಗೊಳ್ಬೇಕು. ಹಾಲನ್ನ ತಗೊಂಡ್ಬಿಟ್ಟು, ಗಟ್ಟಿ ಹಾಲು, ಅದಕ್ಕೇನು ನೀರೆಲ್ಲ ಮಿಕ್ಸ್ ಹೊಡೆದಿರಬಾರ್ದು. ಸೊ ಆ ಹಾಲನ್ನು ತಗೊಂಡು ತುಂಬೆಯ ಹೂ ಬರುತ್ತೆ, ಬಿಳಿ ಬಿಳಿ ಹೂ ಬರುತ್ತೆ. ಆ ತುಂಬೆಯ ಹೂವನ್ನು ಆ ಹಾಲಿಗೆ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಸೊ 1 ಲೋಟ ಹಾಲಿರೋದು 3 ಚಮಚದಷ್ಟು ಆಗಬೇಕು. ಅಲ್ಲಿವರೆಗೂ ಸಹ ಚೆನ್ನಾಗಿ ಕುದಿಸ್ಬೇಕು ಹಾಲು ಮತ್ತು ತುಂಬೆ ಹೂವನ್ನು. ಸೊ ಆ ಥರ ಕುದಿಸಿ ಆದಮೇಲೆ ಅದೊಂದು 3 ಚಮಚ ಆಗಿದೆ ಅನ್ಬೇಕಾದ್ರೆ ಮಗುಗೆ ಅದನ್ನು ಕುಡಿಸ್ಬೇಕು, ತಣ್ಣಗೆ ಮಾಡಿ ಕುಡಿಸ್ಬೇಕು. ಸೊ ಇದನ್ನು ಮಾಡೋದ್ರಿಂದನೂ ಅಷ್ಟೇ, ಒಂದು ಚೂರು ಪಾರು ಏನಾದರೂ ಕಫ ಏನಾದರೂ ಉಳ್ಕೊಂಡಿದ್ರೆ ಅದು ಸಹ ಹೊರಗಡೆ ಬರುತ್ತೆ.
ಸೊ ಈ ರೆಮಿಡಿನ ಮಾಡಿಬಿಟ್ಟು ನಿಮಗೆ ಏನು ಒಳ್ಳೇದಾಯ್ತಾ, ಇದರಿಂದ ನಿಮ್ಮ ಸಮಸ್ಯೆ ದೂರ ಆಯ್ತಾ ಅಂತ ಹೇಳಿಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ಐ ಹೋಪ್ ನನ್ನ ಇವತ್ತಿನ ಈ ಒಂದು ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಲಾಟ್ಸ್ ಆಫ್ ಲವ್. ಬಾಯ್.